KVMS Pro ಇದರಲ್ಲಿ ನಿಮಗೆ ಬೀಪ್ ಸೌಂಡ್ ಬರ್ತಿದೆ. ಅದನ್ನು ಹೇಗೆ ಆಫ್ ಮಾಡೋದು ಅನ್ನೋದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ. ಇದು KVMS Pro. ಇದು ಡಿವೈಸ್ ಬಂದ್ಬಿಟ್ಟು CP ಪ್ಲಸ್ ಅಂತ ಇರೋದು. ಇದರಲ್ಲಿ ಬೀಪ್ ಸೌಂಡ್ ಬರ್ತಿದೆ ಎವ್ರಿ 5 ಸೆಕೆಂಡ್ಸ್ಗೆ. ಇದನ್ನು ಹೇಗೆ ಆಫ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ ನೋಡಿ. KVMS Pro ಇದರಲ್ಲಿ ನೀವು ಡಿವೈಸ್ CFG ಇದನ್ನು ಕ್ಲಿಕ್ ಮಾಡಿ. ಇದರಲ್ಲಿ ನಿಮ್ಮ ಇದನ್ನು ಲಾಗಿನ್ ಮಾಡಿ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಬಂದ್ಬಿಟ್ಟು ನಿಮಗೆ ಈವೆಂಟ್ ಅಂತ ಇರುತ್ತೆ. ಈವೆಂಟ್ ಕ್ಲಿಕ್ ಮಾಡಿದ್ರೆ ಇದನ್ನು ಈ ಆಪ್ಷನ್ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಇಲ್ಲಿ ಬಂದು ನಿಮಗೆ ನೋಡಿ, ಇದರಲ್ಲಿ ಎಲ್ಲದರಲ್ಲೂ ಒಂದೊಂದು ಡಿವೈಸ್ ಇದೆ. ಇದರಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟು ಸ್ಟೋರೇಜಲ್ಲಿ ನಿಮಗೆ ಇಶ್ಯೂ ಬರುತ್ತೆ. ಈ ಸ್ಟೋರೇಜ್ ಡಿವೈಸ್ ಎರರ್ ಅನ್ನೋದಿಲ್ಲ, ಅದನ್ನು ಕ್ಲಿಕ್ ಮಾಡಿ. ಇದರಲ್ಲಿ ನಿಮಗೆ ಬಜರ್ ಅಂತಿದೆ ನೋಡಿ, ಇದನ್ನು ಆನ್ ಮಾರ್ಕ್ ಮಾಡಿ, ಅಪ್ಲೈ ಮಾಡಿ. ಅದಾದಮೇಲೆ ಸೇವ್ ಅಂತ ಮಾಡಿ. ಇವಾಗ ಅದನ್ನು ಆಫ್ ಮಾಡಿದ್ವಿ. ಇದು ಏನಕ್ಕೆ ಬರುತ್ತೆ ಅಂದರೆ ಸ್ಟೋರೇಜ್ ಇಶ್ಯೂ ಇರುತ್ತೆ. ನಿಮ್ಮ ಹಾರ್ಡ್ ಡಿಸ್ಕಲ್ಲಿ ಸ್ಟೋರೇಜ್ ಇಲ್ಲ ಅಂದರೆ ಸೊ ಆಟೋಮೆಟಿಕ್ ಬಜರ್ ಅದು ಬರುತ್ತೆ, ನಿಮಗೆ ಎರರ್ ಅಂತ ತೋರಿಸುತ್ತೆ. ಇವಾಗ ನಾವು ಆಫ್ ಮಾಡಿದ್ವಿ, ಅದು ಒಂದು 5-10 ಮಿನಿಟ್ಸ್ ತೊಗೊಳುತ್ತೆ. ವೆಯ್ಟ್ ಮಾಡೋಣ. ಇನ್ನು ಸೌಂಡ್ ಬರ್ತಿದೆ, ನೋಡೋಣ. ಆಫ್ ಆಗಿದೆ. ಇಷ್ಟೇ. ನಿಮ್ಮ ಸ್ಟೋರೇಜ್ ಇಶ್ಯೂ ಇದ್ದಾಗ ಆ ಥರ ಬರುತ್ತೆ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ. ಥ್ಯಾಂಕ್ ಯು.